ವಿಶ್ವದೆಲ್ಲೆಡೆ ದೀಪಾವಳಿಯ ಸಂಭ್ರಮ ಮನೆ ಮಾಡಿದ್ದರೆ ಕರಾವಳಿ ಭಾಗದ ಕೃಷಿಕರು ಈ ಹಬ್ಬವನ್ನು ವಿಶಿಷ್ಟ ರೀತಿಯಲ್ಲಿ ಆಚರಿಸುತ್ತಾರೆ. ಕೃಷಿಪ್ರಿಯ ಬಲಿಚಕ್ರವರ್ತಿಯನ್ನ ಆರಾಧಿಸುವ ಮೂಲಕ ತಮ್ಮ ಸಂಭ್ರಮಕ್ಕೆ ಆತನನ್ನು ಸ್ವಾಗತಿಸುವ ಪರಿಪಾಠ ಇವರದು. ವಿಶ್ವದೆಲ್ಲೆಡೆ ದೀಪಾವಳಿಯ ಸಂಭ್ರಮವಿದ್ದು ಊರಿಂದ ಊರಿಗೆ ಎಲ್ಲೆಗಳು ಮೀರಿದಂತೆ ಅದರ ಆಚರಣೆಯಲ್ಲೂ ವ್ಯತ್ಯಾಸಗಳುಂಟಾಗುವುದು ಸಹಜ. ಈ ಸಾಲಿನಲ್ಲಿ ಕರಾವಳಿ ಭಾಗದ ಕೃಷಿಕರು ಸೇರುತ್ತಿದ್ದು ದೀಪಾವಳಿಯನ್ನ ತಮ್ಮದೇ ಆದ ವಿಶಿಷ್ಟ ರೀತಿಯಲ್ಲಿ ಬಲಿಯೇಂದ್ರ ಪೂಜೆಯ ಮೂಲಕ ಆಚರಿಸುತ್ತಾರೆ. ಹಿಂದೆ ತುಳುನಾಡನ್ನಾಳುತ್ತಿದ್ದ ಬಲಿಚಕ್ರವರ್ತಿಯು ಶೂರತ್ವದಲ್ಲಿ ದಾನದಲ್ಲಿ ಎಲ್ಲವನ್ನ ಮೀರಿಸಿ ಇಂದ್ರನ ಸಿಂಹಾಸನಕ್ಕೆ ಕುತ್ತಾಗುವಷ್ಟು ಜನಪ್ರಿಯತೆಯನ್ನು ಗಳಿಸಿಕೊಂಡಿದ್ದ. ಕೆಲವರ ಷಡ್ಯಂತ್ರಕ್ಕೆ ತುತ್ತಾಗಿ ಬಲಿಚಕ್ರವರ್ತಿಯನ್ನ ವಿಷ್ಣುವು ವಾಮನ ಅವತಾರದಲ್ಲಿ ಬಂದು ಬಲಿಯನ್ನ 7 ಸಮುದ್ರದ ಆಚೆಗೆ ಓಡಿಸುತ್ತಾನೆ. ಆ ಸಮಯದಲ್ಲಿ ಚಕ್ರವರ್ತಿಯ ಹಿಂದೆ ಊರಿನವರೆಲ್ಲ ಹಿಂದೆ ಹೋಗಲು ಸಿದ್ಧತೆ ನಡೆಸಿದಾಗ ಆ ಸಂದರ್ಭದಲ್ಲಿ ಕೃಷಿ ಪ್ರಿಯನಾದ ಕೃಷಿಯನ್ನೇ ಬಹಳಷ್ಟು ನೆಚ್ಚಿಕೊಂಡಿದ್ದ ಬಲಿಚಕ್ರವರ್ತಿಯು ಪ್ರಾರ್ಥನೆಯಂತೆ ಪ್ರಕೃತಿ ಹಸಿರಿನಿಂದ ಕಂಗೊಳಿಸಿದಾಗ ಸಂಪದ್ಭರಿತವಾದಾಗ ಭೂಲೋಕಕ್ಕೆ ಭೇಟಿ ನೀಡುವ ಅವಕಾಶವನ್ನು ಪಡೆದುಕೊಂಡಿದ್ದ ಎನ್ನುವ ಪುರಾಣ ಇವರ ದೀಪಾವಳಿ ಆಚರಣೆಯ ಹಿಂದಿದೆ. ಆದುದರಿಂದಲೇ ದೀಪಾವಳಿಯ ದಿನ ಪಾಲಸ ಮರದ ಕೊಂಡಿಯ ತೋರಣ ಕಟ್ಟಿ ಅದಕ್ಕೆ ಹೂಗಳ ಶೃಂಗಾರ ಮಾಡಿ ದೀಪ ಹಚ್ಚಿ ಬಲಿಯೇಂದ್ರನನ್ನು ಕರೆಯುವ ಸಂಪ್ರದಾಯವನ್ನು ಇವರು ಇಂದಿಗೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಹೆಚ್ಚಾಗಿ ಭತ್ತದ ಕೃಷಿ ಮಾಡುವಂತಹ ಕುಟುಂಬಗಳು ಇದನ್ನು ಇಂದಿಗೂ ಮುಂದುವರಿಸಿಕೊಂಡು ಬಂದಿದೆ. ಕೃಷಿಗೆ ಸಂಬಂಧಿಸಿದ ಎಲ್ಲ ಸಲಕರಣೆಗಳನ್ನು ದವಸ ಧಾನ್ಯಗಳನ್ನು ಬಲಿಯೇಂದ್ರನಿಗೆ ಇಟ್ಟು ಆತನನ್ನು ಸ್ವಾಗತಿಸಲಾಗುತ್ತದೆ. ವರ್ಷಕ್ಕೊಮ್ಮೆ ಭೂಮಿಗೆ ಆಗಮಿಸುವ ಬಲಿಯೇಂದ್ರನಿಗೆ ಬೆಳಗಿನ ಜಾವ ಮನೆ ಮನೆಯಲ್ಲೂ ಕೂಡ ಪೂಜೆಯನ್ನು ನೆರವೇರಿಸುತ್ತಾರೆ. ಬಿದಿರು ಕಡ್ಡಿಯಲ್ಲಿ ಬಲಿಯೇಂದ್ರನ ಆಕೃತಿಯ ಸ್ಥಾಪನೆ ಮಾಡಿ ದೀಪವನ್ನು ಇರಿಸಿ ಬಲಿಯೇಂದ್ರ ಬಾ ಎಂದು ಕರೆಯುವ ಪದ್ಧತಿಯನ್ನು ಇಂದಿಗೂ ನಾವು ಕಾಣಬಹುದು. ಭತ್ತವನ್ನು ಬೆಳೆಯುವ ಅವಕಾಶ ಮಾಡಿಕೊಟ್ಟ ದೊಡ್ಡ ದೊರೆಗೆ ಈ ಮೂಲಕ ಕೃತಜ್ಞತೆಯನ್ನು ಸಲ್ಲಿಸಲಾಗುತ್ತದೆ. ಭತ್ತದ ಕೃಷಿ ಕ್ಷೀಣಿಸುತ್ತಿರುವ ಈ ದಿನಗಳಲ್ಲಿ ಅದರ ಹಿಂದೆಯೇ ನಡೆದುಕೊಂಡು ಬಂದಂತಹ ಬಲಿಯೇಂದ್ರ ಪೂಜೆಯ ಆಚರಣೆಯು ಇಂದು ಸೀಮಿತಗೊಳ್ಳುತ್ತಿದೆ. ತಮ್ಮ ಕೃಷಿಯನ್ನು ಎಲ್ಲ ಸಂಕಷ್ಟಗಳಿಂದ ರಕ್ಷಿಸಿ ಬಾಳು ಹಸನುಗೊಳಿಸುತ್ತಾನೆ ಬಲಿಯೇಂದ್ರ ಎನ್ನುವ ನಂಬಿಕೆ ಇವರದು. ಹಲವು ವಿಶಿಷ್ಟ ಸಂಸ್ಕೃತಿ ಸಂಪ್ರದಾಯಗಳನ್ನು ಅನುಸರಿಸಿಕೊಂಡು ಬಂದಿರುವ ತುಳುನಾಡ ಜನತೆಯ ಆಚರಣೆಗಳಲ್ಲಿ ಬಲಿಯೇಂದ್ರ ಪೂಜೆಯು ಒಂದಾಗಿದ್ದು, ಇಂದು ಮಾತ್ರ ಈ ಆಚರಣೆ ಕೇವಲ ಹಳ್ಳಿ ಪ್ರದೇಶಗಳಲ್ಲಿ ಮಾತ್ರ ಸೀಮಿತಗೊಳ್ಳುತ್ತಿದೆ. ಅನ್ನ ಕೊಡುವ ಭೂಮಿ ತಾಯಿಯನ್ನು ಪೂಜಿಸುವ ದೀಪಗಳ ಹಬ್ಬ ಮತ್ತೆ ಬಂದಿದೆ. ಬಲಿದೇವರನ್ನು ಹೊಲಿಯೇ ಬಾ ಎಂದು ಕರೆಯುವ ಗದ್ದೆಗಳಲ್ಲಿನ ಕೂಗು ದೀಪಾವಳಿಯ ಸಂಭ್ರಮವನ್ನು ಮತ್ತಷ್ಟು ಹೆಚ್ಚಿಸುವುದರ ಜೊತೆಗೆ ಭವ್ಯ ಸಂಪ್ರದಾಯವನ್ನು ಮತ್ತೆ ಮೆಲುಕು ಹಾಕಲಿದೆ. तुम्ही तोळ्याच्या ती कमाई दूध मध्ये हली कोटरा बलित कडवालेंदर बलेंदर हले कोटरा बलित कडवालेंदर बलेंदर हले